ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನನ್ನ ಹೆಸರು ಸುವರ್ಣ. ಇಷ್ಟು ದಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಟ್ರಾವೆಲ್ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ರಿ. ಸೊ ಇನ್ಮೇಲಿಂದ ನಿಮಗೆ ಸೊ ನನ್ನ ಲೈಫ್ ಸ್ಟೈಲ್ ವ್ಲಾಗ್ಸ್ ಆಮೇಲೆ ವೀಕ್ಲಿ ವ್ಲಾಗ್ಸ್ ಅದೆಲ್ಲ ನೋಡೋಕ್ಕೆ ಸಿಗುತ್ತೆ. ಹಾಗೆ ಇವತ್ತು ನಾವು ನಮ್ಮ ತವ್ರ ಮನೆಗೆ ಬಂದಿದ್ವಿ. ಇವತ್ತು ನಮ್ಮ ಏನೋ ಇಲ್ಲಿ ಊರಲ್ಲಿ ನಮ್ಮ ತಮ್ಮಂದು ಮಾರ್ಟ್ ಓಪನಿಂಗ್ ಇದೆ. ಸೊ ಹೊಸದಾಗಿ ಮಾರ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಓಪನಿಂಗ್ ಮಾಡ್ತಾ ಇದ್ದಾರೆ ಇವತ್ತು, ಅದಕ್ಕೋಸ್ಕರ ಊರಿಗೆ ಬಂದಿದ್ದೀವಿ. ಸೊ ನೋಡೋಣ ಬನ್ನಿ, ಫಂಕ್ಷನ್ ಎಲ್ಲ ಹೇಗಿರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಸೊ ಬನ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಟೈಮ್ 8 ಗಂಟೆ ಆಗಿದೆ. ಆಲ್ರೆಡಿ ಏನಂದರೆ ಸ್ಟೋರಿ ಹೇಳಬೇಕು ಅಂದರೆ ಆಲ್ರೆಡಿ ಏನೋ ಈ ಥರ ಹೋಮ ಪೂಜೆ ಎಲ್ಲ ಆಲ್ರೆಡಿ ಒಂದು ಒಳ್ಳೆ ಡೇಟಿಗೆ ನೋಡಿ ಅವರು ಮಾಡಿದ್ದಾರೆ ಆಲ್ರೆಡಿ. ಇವತ್ತು ಸುಮ್ಮನೆ ಗ್ರ್ಯಾಂಡ್ ಓಪನಿಂಗ್ ಥರ ಏನೋ ರಿಬನ್ ಕಟಿಂಗ್ ಸೆರೆಮನಿ ಇರುತ್ತಲ್ಲ, ಸೊ ಆ ಥರ ಮಾಡ್ತಿದ್ದಾರೆ. ಆಲ್ರೆಡಿ ಹೋಮ ಪೂಜೆ ಎಲ್ಲ ಆಲ್ರೆಡಿ ಒಂದು ಸಲ ಮಾಡಿದರು. ಸೊ ಅದೆಲ್ಲ ವಿಡಿಯೋ ಮಾಡಿಲ್ಲ ನಿಮಗೆ. ಸೊ ಇವತ್ತಿನ ಫಂಕ್ಷನ್ ಹೇಗಿರುತ್ತೆ ಅಂತ ಅಷ್ಟೇ ನಿಮಗೆ ತೋರಿಸ್ತೀನಿ, ಬನ್ನಿ. ಇವರು ನಮ್ಮವ್ವ. ಹಾಯ್ ಅವ್ವ, ಹಾಯ್ ಮಾಡು. ಇಲ್ಲ ಇರ್ಲಿ ಬಿಡವ್ವ, ಹಂಗೆ ನ್ಯಾಚುರಲ್ ಆಗಿ ಬರ್ಬೇಕು ಎಲ್ಲ. ನಮ್ಮ ಅವ್ವಂದಿರು ಈಕೇಬೇಕು ನಮ್ಮವ್ವ, ನಮ್ಮ ತಂಗಿ. ಮೈ ಮಾಮ್, ಹಾಯ್ ಅವ್ವ. ನಮ್ಮ ಮನೇಲಿ ಕ್ಯಾಮ್ರಾ ಬಂದ ತಕ್ಷಣ ಎಲ್ಲರೂ ಎಷ್ಟು ಅಲರ್ಟ್ ಆಗ್ತಾರೆ ನೋಡಿ. ಇದು ನಮ್ಮ ಮನೆ ಲಾಸ್ಟ್ ತಮ್ಮ. ಹಾಯ್, ನಮ್ ಕಾಕ. ಇಲ್ಲಿ ಅಡಿಗೆ ಮನೆಗೆ ಹೋಳಿಗೆ ಮಾಡ್ತಾ ಇದಾರೆ ಅಡಿಗೆ. ಹಾಯ್ ಆಂಟಿ. ದಿಸ್ ಇಸ್ ಟೇಕ್ ಟು. ಟೇಕ್ ಟು. ನಮ್ ಕಾಕ ಅವಾಗ ಶರ್ಟ್ ಹಾಕೊಂಡಿಲ್ಲ ಅಂತೆ, ಇವಾಗ ಶರ್ಟ್ ಹಾಕೊಂಡು ತೋರಿಸಿದ್ದಾರೆ. ನಮ್ ಕಾಕ, ಕಾಕವ್ರ ವೈಫ್ ಅಕ್ಕಿ. ಹಾಯ್ ಅಕ್ಕಿ. ಚಿನ್ನಿ ತಾತ. ಇದು ನಮ್ಮ ಮನೆ, ದೇವ್ರ ಮನೆ. ಇವರು ನಮ್ಮ ಮೇಡಮ್ ಅವರು. ಇವರು ಮಗಂದೇ ಮಾರ್ಟ್ ಓಪನಿಂಗ್ ಇರೋದು. ಆಯ್ತಾತ. ಇವರು ನಮ್ಮ ಮಮ್ಮಿ ಅವರ ಅಪ್ಪಾಜಿ. ನಮ್ಮ ತಾತ. ಯಾರಿಗೆ ಹೇಳಕತ್ತೆ? ಇಲ್ಲಿ ಇಲ್ಲಿ ನಮ್ಮ ವೀವರ್ಸ್ ಹೇಳಕತ್ತೀನಿ. ಇಲ್ಲಿ ನೋಡ್ಬೋದು ನಮ್ಮ ಯಜಮಾನ್ರು ಇದ್ದಾರೆ. ಹಾಯ್ ಹಾಯ್ ಹುಡುಗಿ. ಹಾಯ್ ಹಾಯ್. ಇವ್ರನ್ನ ಎಲ್ಲಿ ನೋಡಿದ್ರೆ ಹೇಳಿ ನೋಡೋಣ. ಊಟಿ ಟ್ರಿಪ್ ಅಲ್ಲಿ ನೋಡಿದ್ರಲ್ಲ ನಮ್ಮ ಜೊತೆ ಬಸ್ಸಮ್ಮ ಅವ್ರು. ಇವರು ಅಂಗಡಿ ಹೋಗಿ ಬರೋಣ, ಬನ್ನಿ ನೋಡೋಣ ಏನ್ ಮಾಡ್ತಾ ಇದಾರೆ ಇವಾಗ. ಸೊ ಇದೇ ಮಾರ್ಟ್. ಹಾಯ್ ಕಾಕಾ. ಇವ್ರ ನಮ್ ಕಾಕಾ, ಸೆಕೆಂಡ್ ಕಾಕಾ. ಇವ್ರನ್ನ ನೋಡು, ನನ್ನ ವಿಡಿಯೋದಲ್ಲಿ ನೋಡಿರ್ತೀರ ಇವ್ರನ್ನ. ಇಲ್ಲಿ ಎಲ್ಲ ತೋರಣ ಪೋಣಿಸ್ತಾ ಇದಾರೆ. ಹಾಯ್ ಅವ್ವ, ಹಾಯ್ ಮಾಡ್ರಿ. ಹಾಯ್ ತಾತ. ಇವ್ರ ಇನ್ನೊಬ್ರು ತಾತ. ನಾಷ್ಟಕ್ಕೆ ಕುಂದ್ಬಿಟ್ಟು ಯಾವಾಗ ವೇಟ್ ಮಾಡ್ತಾತ ಬಂದ್ವಿ. ಸೊ ಇಲ್ಲೆಲ್ಲ ಊಟಕ್ಕೆ ಮತ್ತೆ ನಾಷ್ಟಕ್ಕೆ ಅರೇಂಜ್ಮೆಂಟ್ಸ್ ಆಗಿದೆ ಇಲ್ಲಿ. ಇವರು MBBS ಡಾಕ್ಟರ್. ಇವರು ತೋರಣ ಕಟ್ತಾ ಇದ್ದಾರೆ. ಮನೆಗೆ ಬಂದ್ಮೇಲೆ ಎಲ್ಲ ಕೆಲಸ ಮಾಡ್ಬೇಕಲ್ಲ ಕಿರಣ. ಬನ್ನಿ, ನಿಮ್ಗೆ ಈ ಮಾರ್ಟ್ನ ಓನರ್ನ ತೋರಿಸ್ತೀನಿ ಇವಾಗ. ಫಸ್ಟ್ ಮಾರ್ಟ್ ತೋರಿಸ್ಬಿಡ್ತೀನಿ. ಹಾಯ್ ಹಾಯ್ ಅಮ್ಮ, ಆರಾಮದಿರಾ? ಇವರೇ ಮಾರ್ಟ್ ಓನರ್. ಏನ್ ಡಿಸ್ಕೌಂಟ್ ಏನಾದ್ರು ಕೊಡ್ತೀರಾ ಇವಾಗ ತಿನ್ನಕ್ಕೆ? ಎಲ್ಲ ಪ್ರಾಡಕ್ಟ್ಸ್ ಮೇಲೂ MRP ಗಿಂತ ಒಳ್ಳೆ ಕಡಿಮೆ ರೇಟ್ ಅಲ್ಲಿ. ಆಲ್ರೆಡಿ ಪ್ರಮೋಷನ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ನೋಡಿ.
ನೋಡಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿದ್ದಾರೆ ಆಲ್ರೆಡಿ ಏನು ಗೊತ್ತಾ ಲಾಸ್ಟ್ ಟೈಮ್ ಎಲ್ಲ ಹೋಮ ಪೂಜೆ ಎಲ್ಲ ಮಾಡಿಸಿದ್ದಾರೆ ಸೊ ಒಂದ್ಸಲ ಈ ಥರ ಸೆಟಪ್ ಮಾಡಿದ್ಮೇಲೆ ಮತ್ತೆ ಎಲ್ಲ ಅವಾಗ ಬರೀ ರಿಲೇಟಿವ್ಸ್ನೆಲ್ಲ ಅಷ್ಟೇ ಇನ್ವೈಟ್ ಮಾಡಿದ್ರು ಇವಾಗ ಎಲ್ಲ ಊರವ್ರನ್ನ ಎಲ್ಲರನ್ನು ಇನ್ವೈಟ್ ಮಾಡಿ ಇನ್ನೊಂದ್ಸಲ ಗ್ರ್ಯಾಂಡಾಗಿ ಓಪನಿಂಗ್ ಮಾಡ್ತಾ ಇದ್ದಾರೆ ಏನಮ್ಮ ನಿಮಗೆ ಕೆಲಸ ಹಚ್ಚಿಬಿಟ್ಟಾರಲ್ಲ ಏನೋ ಕೆಲಸ ಹಚ್ಚಿಬಿಟ್ಟನ ಇಲ್ಲಿ ನೋಡ್ಬೋದು ಇವರು ಕೂಡ ಡಾಕ್ಟರ್ ಇವ್ರನ್ನೆಲ್ಲ ಕೆಲಸಕ್ಕೆ ಹಚ್ಚಿಬಿಟ್ಟಿದ್ದಾನೆ ಇಲ್ಲಿ ಸೊ ತುಂಬ ಜನ ಕೇಳ್ಬೋದು ಎಲ್ಲಿ ಅಂತ ಇದು ಇರೋದು ಲಿಂಗ್ಸೂರಲ್ಲಿ ರಾಯಚೂರು ಡಿಸ್ಟಿಕಲ್ಲಿ ಬರುತ್ತೆ ಸೊ ನೀವೇನಾದರೂ ಲಿಂಗ್ಸೂರು ಕಡೆ ವಿಸಿಟ್ ಮಾಡಿದ್ರೆ ನಮ್ಗೆ ಎಸ್ಮಾರ್ಟ್ ವಿಸಿಟ್ ಮಾಡಿ ಇಲ್ಲಿ ನಮ್ಮ ಆಂಟಿ ಸೀರೆ ಎಲ್ಲ ರೆಡಿ ಮಾಡಿಕೊಡ್ತಿದ್ದಾರೆ ಎಲ್ಲ ಹುಡುಗರಿಗೆ ಸೀರೆ ಉಡಿಸ್ತಾ ಇದ್ದಾರೆ ನಂದು ಆಲ್ರೆಡಿ ಎಲ್ಲ ಪಿನ್ ಮಾಡಿ ಇಟ್ಟಿದ್ದಾರೆ ಇವಾಗ ನಾನು ಒಪ್ಕೋಬೇಕು ಸೊ ನೋಡ್ಬೋದು ಹುಡುಗಿರೆಲ್ಲ ಹೇಗೆ ರೆಡಿ ಆಗಿದ್ದಾರೆ ಹಾಯ್ ಹಾಯ್ ಮಾಡಿ ಹುಡುಗಿರ ಸೊ ಬನ್ನಿ ಇವಾಗ ಫ್ಯಾಮಿಲಿನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ ಇವಾಗ ಎಲ್ಲರೂ ಮತ್ತೆ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀವಿ ಸೊ ಬನ್ನಿ ಹೇಗೆ ಉಟ್ಕೊಂಡಿದ್ದೀನಿ ಸಾರಿ ಅಂತ ತೋರಿಸ್ತೀನಿ ನಾಷ್ಟಕ್ಕೆ ಸೀರಾ ಮತ್ತೆ ಉಪ್ಪಿಟ್ಟು ಇವರು ಡಾಕ್ಟರ್ ಕಾರ್ತಿಕ್ ಹಾಯ್ ಮಾಡು ಕಾರ್ತಿಕ್ ಬನ್ನಿ ಪೂಜಾಕ್ ಹೋಗೋಣ ಬನ್ನಿ ಬನ್ನಿ ಸಹಸ್ರಪಾಲೋಮಿಂಗಲಂ ಜಯ ಗಜದಂಡ ಶಿವ ಯೋಗಿ ದಯಾ ಪರಿಪೂರ್ಣ ಸುಖ ಭೋಗಿ ದಯಾ ಪರಿಪೂರ್ಣ ಸುಖ ಭೋಗಿ ತಂ ಜಗದಂಬ ಮಂಗಲಂ ಶಂಭುರಾಣಿ ಸುಮನ ವೇದಿ ಸುಮತೆ ಮಂಗಲಂ ಶಂಭುರಾಣಿ ಸುಮನ ವೇದಿ ಸುಮತೆ ಮಂಗಲಂ ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರಳೇ ವಿಮಲ ಸುಮನ ಗಾತ್ರಳೇ ಸಮನ ಸಕನ ಗಾಂಧಿಯೇ ಕುಮಾರಿ ಮಂಗಲಂ ಇಲ್ಲಿ 5 ಜನ ಮುತ್ತೈದೆಯರಿಗೆ ಕುಂಕುಮ ಎಲ್ಲ ಹಚ್ಚಿ ಆರತಿ ಬೆಳಗ್ತಾ ಇದ್ದಾರೆ ಒಂದು ಫಂಕ್ಷನ್ ಚೆನ್ನಾಗಿ ನಡಿಬೇಕು ಅಂದರೆ ದೇವರ ಆಶೀರ್ವಾದ ಇರಬೇಕು ಹಾಗೆ ಏನೋ ಹಿರಿಯರದ ಆಶೀರ್ವಾದ ಇರಬೇಕು ಹಾಗೆ ಗುರುಗಳದ್ದು ಆಶೀರ್ವಾದ ಇರಬೇಕು ಅಂತ ಹೇಳ್ತಾರೆ ಇವಾಗ ಸ್ವಾಮೀಜಿಗಳೆಲ್ಲ ಬಂದು ಆಶೀರ್ವಾದ ಮಾಡಿದ್ರು ಫಂಕ್ಷನ್ ಅಂದಮೇಲೆ ಫೋಟೋಸ್ ತೆಗೆಸ್ಕೊಂಡಿರೋದಂಗಿರೋಕ್ಕಾಗುತ್ತಾ ಸೊ ನೋಡ್ಬೋದು ಇಲ್ಲೆಲ್ಲ ಗ್ರೂಪ್ ಫೋಟೋಸ್ಗೆ ನಿಂತ್ಕೊಂಡು ಪೋಸ್ಟ್ ಕೊಡ್ತಾ ಇದ್ದಾರೆ ಹಾಗೆ ರಿಲೇಟಿವ್ಸ್ ಎಲ್ಲ ತುಂಬ ದಿನ ಆದಮೇಲೆ ಮೀಟ್ ಆಗಿರ್ತಾರೆ ಮಾತುಕತೆ ಸಂಭ್ರಮ ಸಡಗರ ಎಲ್ಲ ಇರುತ್ತೆ ಫಂಕ್ಷನ್ ಅಂದಮೇಲೆ Mm-hmm.
ತುಂಬ ಚೆನ್ನಾಗಿ ಇನ್ವೈಟ್ ಮಾಡಿದರು. ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ಬಂದಿದ್ರು. ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಹೋದರು. ಬನ್ನಿ, ನಿಮಗೆ ಇವಾಗ ಊಟಕ್ಕೆ ಏನು ಮಾಡಿಸಿದ್ರು ಅಂತ ತೋರಿಸ್ತೀನಿ. ಇದು ಮೋತಿಚೂರು ಸ್ವೀಟ್ ಮಾಡಿದರು, ಆಮೇಲೆ ಡ್ರೈ ಗುಲಾಬ್ ಜಾಮೂನ್, ಆಮೇಲೆ ಇದೊಂದು ಬೇಳೆ, ಆಮೇಲೆ ಕ್ಯಾಪ್ಸಿಕಮ್ ಕರಿ, ಆಮೇಲೆ ಬಜ್ಜಿ, ಆಮೇಲೆ ಕಟಗ್ ರೊಟ್ಟಿ ಇತ್ತು, ಚಪಾತಿ, ಆಮೇಲೆ ರೈಸ್ ಸಾಂಬಾರ್ ಮಜ್ಜಿಗೆ ಎಲ್ಲನೂ ಇತ್ತು. ಬಜ್ಜಿ, ಚಪಾತಿ, ನಾ ಒಂದು ರೊಟ್ಟಿ ತಗೊಂತೀನಿ. ಮೆಣಸಿನ್ಕಾಯಿ ಒಂದು, ಹ್ಞೂ, ಒಂದು ರೊಟ್ಟಿ, ಎರಡು ಹಾಕಿ. ಎಲ್ಲ ಬಂದಿರೋ ಗೆಸ್ಟ್ಗಳು ಊಟ ಮಾಡಿ ಹೋದ್ಮೇಲೆ ಇವಾಗ ನಾವು ಲಾಸ್ಟು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಅಲ್ಲಿ ಬರಾಕತ್ತಾರ, ಲಾಸ್ಟ್ ಪಂಕ್ತಿ ನಮ್ದು, ಎಲ್ಲರದು ಊಟ ಆದ್ಮೇಲೆ ನಾವು ಊಟ ಮಾಡ್ತೀವಿ. ಅಲ್ಲ ನೋಡ್ಬೋದು, ನೈಟ್ ಶಾಪ್ ಈ ಥರ ಕಾಣಿಸ್ತಾ ಇತ್ತು. ಬ್ಯೂಟಿಫುಲ್ ಆಗಿ ಲೈಟ್ ಡೆಕೋರೇಷನ್ ಎಲ್ಲ ಮಾಡಿದ್ರು. ಹಾಗೆ ಅವತ್ತಿನ ದಿನ ನಮ್ಮ ಅಪ್ಪಾಜಿ ಬರ್ಡೇ ಕೂಡ ಇತ್ತು. ಬರ್ಡೇ ಕೂಡ ಹೊಸ ಶಾಪಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ರಿಲೇಟಿವ್ಸ್ ಜೊತೆ ತೆಗೆಸ್ಕೊಂಡಿರೋ ಸಮ್ ಗ್ರೂಪ್ ಫೋಟೋಸ್ ಶೇರ್ ಮಾಡ್ತಾ ಇದ್ದೀನಿ. ಎಕ್ಸ್ಪ್ಲೋರ್ ವಿತ್ ಸುವರ್ಣ ಚಾನೆಲ್ಗೆ ಫಂಕ್ಷನ್ ಎಲ್ಲ ಮುಗೀತು ಇವಾಗ. ಸೊ ಗೆಸ್ಟ್ಗಳು ಬಂದಿದ್ರೆಲ್ಲ ಎಲ್ಲರೂ ಹೋದರು, ಹಾಗೆ ರಿಲೇಟಿವ್ಸ್ ಕೂಡ ಎಲ್ಲರೂ ಊರಿಗೆ ಹೋದರು, ಸ್ವಲ್ಪ ಜನ ಇದ್ದಾರೆ. ಸೊ ನೋಡಿದ್ರಲ್ವಾ ಹೇಗಿತ್ತು ಸೆಲೆಬ್ರೇಷನ್ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಥ್ಯಾಂಕ್ ಯು ಫಾರ್ ವಾಚಿಂಗ್.